ಸುಗಮ ಸಾಹಿತ್ಯ ಗಮ್ಯದ ಮಡಿಲು. ಇದು ರಾಮು ಅವರ ಕವಿತೆಗಳ ಓದಿನ ಸರಣಿ. ನಮಸ್ಕಾರ. ರಾಮು ಕವಿತೆಗಳ ಓದು ಸರಣಿಯಲ್ಲಿ ನಾನು ಇವತ್ತು ಅವರ ವಿಷ್ಣುಕ್ರಾಂತಿ ಮತ್ತು ಇತರ ಪದ್ಯಗಳು ಸಂಕಲನದಿಂದ ಒಂದು ಕವಿತೆಯನ್ನು ವಾಚಿಸ್ತೇನೆ. ಕವಿತೆಯ ಹೆಸರು ಬೀಬಿನಾಚಿ, ಅಂದರೆ ದೇವರ ಮುಸ್ಲಿಂ ಹೆಂಡತಿ ಅಂತ. ಈ ಕವಿತೆಗೊಂದು ಭಾವ ಸಂದರ್ಭವನ್ನು ಕೊಟ್ಟಿದ್ದಾರೆ. ಇದು ತುಂಬ ಇಂಟೆನ್ಸ್ ಆಗಿದೆ ಮತ್ತು ವಿಶಿಷ್ಟವಾಗಿದೆ. ಯತಿ ರಾಮಾನುಜರು ಮೇಲುಕೋಟೆಯ ಉತ್ಸವ ಮೂರ್ತಿಯನ್ನು ದೆಹಲಿಯ ಬಾದಶಾಹನಿಂದ ತರಲು ಹೋಗ್ತಾರಂತೆ. ಆದರೆ ಆ ಉತ್ಸವ ಮೂರ್ತಿಯೊಂದಿಗೆ ಬಾದಶಾಹನ ಮಗಳು ಆಯಿಷಾಗೆ ಪ್ರೇಮ ಉಂಟಾಗಿರುತ್ತೆ. ಆಕೆ ಆ ಉತ್ಸವ ಮೂರ್ತಿಯನ್ನು ಅಗಲಿ ಇರಲಾರದಂತಹ ಉತ್ಕಟತೆ ಅದು. ಆ ಮೂರ್ತಿಯೊಂದಿಗೆ ಅವಳು ಕೂಡ ಪ್ರಯಾಣ ಬೆಳೆಸ್ತಾಳೆ. ದೆಹಲಿಯಿಂದ ಮೇಲುಕೋಟೆಗೆ ಆ ಮುಳ್ಳಿಡಿದ ಕಾಲು ದಾರಿಯಲ್ಲಿ ತಿಂಗಳುಗಟ್ಟಲೆ ನಡೆದ ದಿನಗಳನ್ನು ಕೊನೆಯಲ್ಲಿ ರಾಮಾನುಜರು ಮೆಲುಕು ಹಾಕುವ ರೀತಿಯಲ್ಲಿ ಈ ಕವಿತೆಯ ಭಾವ ಸಂದರ್ಭ ಇದೆ. ಪ್ರೇಮ ಅನ್ನೋದು ಸಕಲ ಚರಾಚರಗಳಲ್ಲೂ ತನ್ನನ್ನು ಕಾಣುವ ತನ್ಮಯ ಭಾವ. ಪ್ರೀತಿಯೇ ಅದರ ಉತ್ಕಟತೆಯಲ್ಲಿ ಭಕ್ತಿಯೂ, ಭಕ್ತಿಯೇ ಅದರ ಉತ್ಕಟತೆಯಲ್ಲಿ ಪ್ರೇಮವೂ ಆಗಿ ಬದಲಾಗುವ ಬೆರಗು, ಸೋಜಿಗ ಇಲ್ಲಿ ಕಾಣಿಸ್ತದೆ. ಮತಧರ್ಮಗಳ ಭಾಷೆಯ ಬದಲಾಗಿ ಪ್ರೇಮದ ವಿಶ್ವಾತ್ಮಕ ಭಾಷೆ ಇಲ್ಲಿ ಮಾತಾಡ್ತದೆ. ಪ್ರೇಮದ ಅನುಭೂತಿಯನ್ನು, ಅನುಭವವನ್ನು, ಅದರ ಕಂಪನವನ್ನು ಕಟ್ಟಿಕೊಡುವ ಕವಿತೆ ಇದು ಬೀಬಿನಾಚಿ. ಈ ಇಡೀ ಕವಿತೆ ಒಂದು ಪಯಣ. ಕಡಲು ಇಬ್ಬನಿಯ ಮೈ ತಳೆದು ಈ ಗರುಕ್ಕೆ ಎಸಳಿಗೆ ಬಂದಿರುವ ಹಾಗೆ ಬಂದೇ ಬಿಟ್ಟಿರಬಹುದಾ ನೀನು ನನಗಾಗಿ? ಕಡಲ ಕೂಡಲಿರೋ ಹೊಳೆದಡದಲ್ಲಿ ಕೊನೆಯುಸಿರ ಬಿರಿ ಹಾಕಿ ನಿನ್ನದೇ ಜಪ ನನಗೆ ಬಂದೇ ಬಿಟ್ಟಿರಬಹುದಾ ಆಯುಷಾ ನನ್ನ ಬೀಬಿನಾಚಿ? ಎರಡಾತ್ಮಗಳ ಜುಂಗನೆತ್ತಿ ಗಿಂಚು ಹಾಕಿ ತಡೆಯಲಾರದ ಎಳೆತ ಒಡಲ ಕತ್ತರಿಸೋ ನೋವು. ನಾನೆಲ್ಲಿ ಅವಳೆಲ್ಲಿ? ಇಂಥದೇ ಹೊಳೆದಂಡೆಯಲ್ಲಿ ನನ್ನ ಮಡಿಲಿಗೆ ಒರಗಿ ನಗೆಯ ತೆರೆ ತೆರೆ ಮೇಲೆ ಕಿಲಕಿಲನೆ ಕಲಕಾಡಿ ಈಸಿ ಈಸಿ ಅವತ್ತು ಹೊರಟಿತ್ತು ನಿನ್ನ ಕತೆಯ ಸವಾರಿ. ಏಳು ಕತ್ತಲ ಕಡಲ ದಾಟಿ ಅದರಾಚೆ ಮುಳ್ಳಿಡಿದ ಮೋಟು ಮರ, ಅದರ ಪೊಟರೆಯಲ್ಲಿ ಸತ್ತ ಗಿಳಿ, ಅದರ ಎದೆಯೊಳಗೆ ಹಾಡಿ ನರೆ ಉಸಿರು, ಅದರೊಳಗೆ ನಿನ್ನ ಈ ಮಗಳ ಆತ್ಮದ ಕುಟುಕು ಜೀವ. ನಿಜವೇ ಇರಬಹುದೇನೆ ನಿನ್ನ ಆತ್ಮದ ವಿಳಾಸ? ಕಟ್ಟಿದ್ದ ಗಂಟಲ ಕಟ್ಟೆಯೊಡೆದು ದುಃಖ ಉಕ್ಕಿ ನೆರೆಯಾಗಿ ಹರಿದು ಹಲಬುತ್ತೇನೆ ದೆಸೆ ದೆಸೆಗೆ ಕೈಚಾಚಿ. ಒಮ್ಮೆ ಬಾರದೆ ಉಂಟ ನನ್ನ ಬೀಬಿನಾಚಿ? ಕಣ್ಣ ದರವಾಜವನ್ನು ಮುಚ್ಚಿ ಅವಳ ದುವಾದ ಪರಿಯಲ್ಲೇ ನೆತ್ತಿಯ ನೆಲಕ್ಕೊತ್ತಿ ಎದೆಗೆ ಕೈ ತಂದು ಕುಂಬಿಕ್ಕಿ ನೆನೆಯುತ್ತಾನೆ ವೃದ್ಧಯತಿ. ಕಾಲ ಬತ್ತಿದರೂನು ಅದರ ತಳದೊಳಗೆ ಅಚ್ಚೊತ್ತಿದಂತೆ ಉಳಿದೇ ಇದೆ. ಎದೆಯ ಕಿಚ್ಚೊಳಗೆ ತಳುಗೋ ಆ ನೆನಪ ಪಡಿನೆರಳು. ಬೆಳದಿಂಗಳಿನ ಹೊಳೆಗೆ ಆಣೆಯ ಕಟ್ಟಿದ ಪರಿಗೆ ಅವಳ ನಗೆ. ಹಾಲು ಬೆಳದಿಂಗಳಿಗೆ ಎದೆ ತೋಳು ಮುಡಿ ಕಣ್ಣು ಮೂಡಿದಂತೆ ಅವಳ ನಿಲುವು.
ಕೊಳದಲ್ಲಿ ಈಸಾಡಿದಾಗೆಲ್ಲ ಹಜರತನದು ಮೀನಾವತಾರ. ದಡಕ್ಕೆ ಬಂದೊಡನೆ ಥೇಟು ಅಲಾಬಿ ಹುಲಿ, ಮೈತುಂಬ ತಿರುಮಣ್ಣು ಪಟ್ಟೆ. 2 ಕ್ಷಣ ಅವಳೊಡನೆ ಪಟ್ಟೆ ಹುಲಿ ಮರಿಯಂತೆ ಆಡಿ, ಇನ್ನೆರಡು ಗಳಿಗೆ ಅವನ ದುಕಾನು ಖುಲ್ಲ. ಹಳೆ ಪುರಾಣ ವೇದ ಶಾಸ್ತ್ರ ಕಿತಾಬುಗಳ ಕೊಡವಿ ಬಿಚ್ಚಿ, ಬೆನ್ನು ಬಾಗಿದ ಕಡೆಯೆಲ್ಲ ನಿಗುರು ತೆಗೆದು, ಇವನು ಅವಳು ಸೇರಿ ಕಿಲುಬ ತೊಳೆದು. ಎಲ್ಲ ಸರಿಯಾಯಿತು. ಇಲ್ಲ, ಸರಿಯಲ್ಲ. ಹಗ್ಗ ಬಿಚ್ಚೆಸೆದು ಕೆಚ್ಚಲು ಖುಲ್ಲ. ಆದರೆ ಕರುವಿಗೆ ಬಾಯಿ ಕುಕ್ಕೆ. ಇರುವುದನ್ನೇ ಸರಿಪಡಿಸೋ ಇವನ ಕೆಲಸ. ಎಷ್ಟು ಸರಿ ಮಾಡಿದರೂ ಸರಿಯಾಗದೆ ಮತ್ತೆ ದಿನ ದಿನವೂ ಅದದೇ ಕರ್ಮ. ನಿಗುರೆತ್ತಿ ಕಿಲುಬು ತೊಳೆದು ಬಾವಿ ಕೂಲಲ್ಲಿ ನಿಂತು ಅಂಗಾಲ ತೊಳಕೊಂಡು ನೆತ್ತಿ ಗಂಟಲಿಗೆ ನೀರ ತಡವುತ್ತಾ ಅವಳ ಚೆಲುವ ಹಜರತನ ಪೇಚಾಟ ನೋಡುತ್ತಾ ಘೊಳ್ಳೆಂದು ನಕ್ಕ. ಅವಳ ಮಡಿಲೊಲ್ಲರಗಿರುವ ಶ್ರೀಮೂರ್ತಿ ಒಳಗಣ್ಣು ಕಟ್ಟುತ್ತಿದೆ ಅದರ ಸಚೇತನದ ರೂಪವನ್ನು. ಎದೆ ತೊಟ್ಟಿಗೆ ಇನ್ನೂ ಮೆತ್ತಿಕೊಂಡಿದೆ ಬೆರುಗಾಳಿಯ ರುಚಿ. ಒಳೆದೆಯಲ್ಲಿ ಇನ್ನೂ ಕ್ಷೀರಸಾಗರದಲೆಯ ಕಂಪನ ಉಂಟು. ಹಾವಸಿಂಬಿಯ ಮೇಲೆ ಮಲಗಿದ್ದ ಗುರುತು ಮೈಯಲ್ಲಿ ಹಾಗೇ ಇದೆ. ತುಟಿ ಮೇಲೆ ಅದೇ ಸುಭದ್ರ ನಗೆ ಮುದ್ರೆ. ಇವನ ದೇವರೇ ಥೇಟು ತದುವತ್ತು. ಅದರೊಳಗೆ ಕೆದಕುತ್ತ ಹಜರತನ ಪೂರ್ವೀಕ ಹೂತಿಟ್ಟ ನಿಧಿಯ ಚೌರಿಗೆ ಸಿಕ್ಕು, ಅದಕ್ಕೆ ಅಂಟಿದ್ದ ನಿಧಿನಾಗರ ಹೆಣದ ಹಡಕು ನಾತಕ್ಕೆ ಮೂಗು ಹಿಡಿದು ಒಳಕ್ಕೆ ಕೈ ಹಾಕಿದರೆ ಕೈ ತುಂಬಿಕೊಂಡದ್ದು ನಡೆಗೆಟ್ಟ ಕಾಸಿನ ಪಿತ ಕಿಲುಬು. ಮುಸಿ ನಕ್ಕಳು ಇವನ ಆಯುಷ. ಹಗಲಿರುಳು ಚೆಲುವನಿಗೆ ತಾನು ಬಯಸಿದಂತೆಲ್ಲ ಮೈಯ ತಂದು, ಕಾಯದ ದಂಡಿಗೆಗೆ ಶಿರದ ಸೋರೆಯ ಮಾಡಿ, ಬತ್ತೀಸ ರಾಗವ ನುಡಿಯಿತು ಅವಳಾತ್ಮ ಎದೆಗಪ್ಪಿ ಒತ್ತಿಕೊಂಡು. ಬಿಸಿಲು ಕೋಲನ್ನೆ ಮರಗಾಲು ಮಾಡಿಕೊಂಡು, ಎಳನೀರ ಕಿತ್ತು ಕುಡಿಸಾಡಿ, ಮುದ್ದ ನೋಡಿ ಮುಖದ ನೋಡಿ, ಕೆನ್ನೆ ಚಿವುಟಿ ಗದ್ದ ಕಚ್ಚಿ ಮೂಡಿ ಮುಳುಗುತ್ತಿರೋ ಆಟ ನೋಡಿ, ಯುವತಿಯ ತುಟಿಯಲ್ಲಿ ನಿಂತೆ ಹೋಯಿತು ಮಂತ್ರ. ಆಟ ನೋಡಿ ಯತಿಯ ತುಟಿಯಲ್ಲಿ ನಿಂತೆ ಹೋಯಿತು ಮಂತ್ರ. ಮುಂಜಾವದ ಬಾಂಗಿಗೆ ಮಂಡಿಯುರಿಯೇ ಬಿಟ್ಟ ಚೆಲುವ. ಮಂದಲಿಗೆ ಹಾಸಿ ತಲೆಗೆ ತಕಿಯಾಧರಿಸಿ, ಬೆನ್ನು ಜಾರುಬಂಡೆಯಾಗುವ ಹಾಗೆ ನೊಸಲ ನೆಲಕೊತ್ತಿ, ಮೆಕ್ಕಾದ ಕಡೆಗೆ ಮುಖವಿಕ್ಕಿ ಅವಳ ಪಕ್ಕ. ಇವಳೊಡಲ ಲಯದಲ್ಲೇ ಅವನೊಡಲು ಏರಿಳಿಯುತ್ತಿದೆ. ಲಗಾಯ್ತಿನಿಂದಲೂ ಹೀಗೆ ನಮಾಜು ಮಾಡುತ್ತಿರೋ ಹಾಗೆ. ಬಾನತ್ತ ತೋಳೆತ್ತಿ ಬಾಯಲ್ಲಿ ಅಲ್ಲ ಮಂತ್ರ. ಕೊಂಬೆ ತುದಿಯಲ್ಲಿ ಮಿಡಿ ಪ್ರಾಣ ಊದಿಸಿಕೊಂಡು ಕೆಂಡದ ಬಣ್ಣಕ್ಕೆ ಬಂತು ಹಣ್ಣಾಗಿ. ಕಿಚ್ಚರದ ಬೇಗೆಯಲ್ಲಿ ಮಾಗಿ ಇಡಿಯಾಗಿ ಬೆರೆತು ಹೋಗದೆ ಅಗಲಗಲಿ ಕೂಡುವ ಸುಖಕ್ಕೆ ಹಂಬಲಿಸಿ, ಕುಣಿದರಿಬ್ಬರು ಶಿವ ಶಿವೆಯರಾಗಿ. ನಾ ಅಲ್ಲ ನೀ ಅಲ್ಲಿ, ಮುವಜ್ಜೀವನ ಬಾಂಗಲ್ಲು ನಡುಕ ಬೆರೆತು, ಇದು ಶಿವನೇ ಅಲ್ಲ. ಗಂಚಕ್ಕಿಯಾಗಿ ಕಾಳು ಕೆದಕಿ, ಮಿಂಚುಳ್ಳಿಯಾಗಿ ಮೀನ ನುಂಗಿ, ಹುಲಿಯಾಗಿ ಗೋವ ಸಿಗಿದು ಹಂದಿಯನು ಬಗೆದು, ಮೊಲದ ಕರುಳನು ಹೀಜಿ ಕೊಕ್ಕಲ್ಲಿ ಕುಕ್ಕಿ ನುಂಗುತ್ತಿದ್ದಾನೆ ಹಡೆಹದ್ದಾಗಿ ಪಂಜು ಹಿರಿದು. ರಾಮಾನುಜನು ಎಡೆಯಿಟ್ಟ ಪೊಂಗಲಿಗೆ
ಕೈಯ ನಿಕ್ಕುವ ಮುನ್ನ, ರಾಮಾನುಜನು ಎಡೆಯಿಟ್ಟ ಪೊಂಗಲಿಗೆ ಕೈಯ ನಿಕ್ಕುವ ಮುನ್ನ, ಓ ಅಲ್ಲ ಈ ಎಲ್ಲ, ಓ ಅಲ್ಲ ಈ ಎಲ್ಲ ನಿನಗೆ ಬಿಸಿಮಿಲ್ಲ. ಇಬ್ಬರು ಮಂಡಿಯೂರಿದ್ದಾರೆ ತೋಳನೆತ್ತಿ. ರಕ್ಕಸಗೂ ದೇವತೆಗೂ ಮನುಜ ಪ್ರಾಣಿಗಳಿಗೆಲ್ಲ ಇರುವುದೊಂದೇ ದೈವ, ಈ ನಿನ್ನ ಚಲುವ ನನ್ನ ನಾರಾಯಣ. ನಿನ್ನ ಅಲ್ಲನೋ ಇವನೇ, ಜಿನನೋ ಬುದ್ಧನೋ ಶಿವನೋ ಎಲ್ಲರೂ ಇವನೇ. ಆಯುಷಳ ಮಡಿಲ ಗೊರಗಿಕೊಂಡು ಹಣೆಯ ಸವರುತ್ತ ಹೇಳತೊಡಗಿದನು ರಾಮಾನುಜ, ಇವನು ಅಂಥಿಂಥ ಪುರುಷನಲ್ಲ, ದೇವರು ಕಾಣಮ್ಮಯ್ಯ. ಈಗ ಗೊಂಬೆಯಾಗಿರುವಂತೆಯೇ ಮೀನಾಗಿದ್ದ, ಆಮೆಯಾಗಿದ್ದ, ಅರೆ ಮನುಷ್ಯ ಅರೆ ಸಿಂಗವಾಗಿದ್ದ, ನಸು ನಗುತ್ತ ಕತೆಯ ಕೇಳಿಕೊಳ್ಳುತ್ತ ಹುಡುಗಿ ಇವನಿದ್ದ ಹಂದಿಯಾಗು ಎಂದರೆ ಮುಖ ಸೊಟ್ಟ ಮಾಡಿ ಚಲುವ ನಾರಾಯಣನ ಮೂತಿ ತಿವಿದು ಥು ಸುವರ್ ಅಂದಳು. ಅವ ಸುವರಾದರೆ ನೀನು ಬೇಗಂ ಸುವರಲ್ವಾ ಜಹಾಪನ? ನಗಲು ನಾಚಿ ನಕ್ಕು ನಾಚಿ ಮೊಗ ಅವಿಸಿಕೊಂಡಳು ಯತಿಯ ಮಡಿಲಲ್ಲಿ. ಆ ವಿರಹ ರಾಮನ ಕಥೆಯಲ್ಲಿ ಸೀತೆ ತಾನೇ ಆಗಿ, ಆ ವಿರಹ ತಾಪಕ್ಕೆ ಮೈ ಬೆಂದು, ರಂಗನ ಕಥೆಯಲ್ಲಿ ಗೋದೆ ಇವಳೇ ಆಗಿ ಹಾಡ ಕಟ್ಟುತ್ತ ಹಾಡಿ, ಆ ಹಾಡ ಕೇಳುತ್ತ ಪೊದೆಯಲ್ಲಿ ಸಿಳ್ಳಾರೆ ಸಿಳ್ಳೆ ಹೊಡೆದು, ಆ ಹಾಡ ತಾಳಕ್ಕೆ ಸಿಪಿಲೆ ಬಾಲ ಬಡಿದು, ಇವನೊಂದು ವಾಕ್ಯವಿದ್ದಂತೆ ನನ್ನ ಕಂದ, ಅದರೊಳಗಿರುವ ಶಬ್ದಗಳು ನಾವೆಲ್ಲ, ಅದರೊಳೆ ನಾವಿಲ್ಲ ಎಂದರೆ ನಾವಿರದೆ ಅವನಿಗರ್ಥವೇ ಇಲ್ಲ. ಪಾಪ ನನ್ನ ಸಾಹೇಬ, ನನ್ನೊಡನೆ ನಿಖ ನಿಂತ ನಿನ್ನ ನಾರಾಯಣ. ಅವಳು ತಬ್ಬಿರುವ ಕಿಡಿಗೇಡಿ ಚಲುವನ ಕಡೆಗೆ ಕಡೆಗಣ್ಣ ಬೀರಿ ಹಜರತನು ನಗುತ್ತಿದ್ದ ಅವಳ ನೊಸಲ ತಟ್ಟಿ. ಹೊತ್ತು ಮುಗಿಯುತ್ತಿದೆ. ನಿನ್ನೆಯ ನೆರಳು ಉದ್ದವಾಗುತ್ತಿದೆ. ಈ ಕ್ಷಣವೆಂಬುದೇ ಕರಗಿ ಹೋಗುತ್ತಿದೆ. ಕೆಳಕ್ಕೆ ಅಲ್ಲ ಮೇಲಕ್ಕೆ, ಓಹೋ ಒಳಕ್ಕೆ ಅಂತರಂಗಕ್ಕೆ, ಲೋಕವಲ್ಲದ ಆ ದಿವ್ಯ ಲೋಕಕ್ಕೆ ಹೊರಟು ನಿಂತಿದೆ ಆತ್ಮ. ಹಗಲ ಹೃದಯದ ಹಾಗೆ ಅಂಗೈಯ ಸೊಡರು ಪಟ ಪಟನೆ ಬಡಿಯುತ್ತಿದೆ ನಿಂತೇ ಹೋಗುವ ಹಾಗೆ. ಆ ಗಾಢಾಂಧಕಾರದಲ್ಲಿ ಅವನ ಸೋಕಲು ನಿನ್ನ ನೆರವೇ ಬೇಕು ಬೀಬಿನಚ್ಚಿ. ಕಾಲವನ್ನು ತಿರುವಿ ಗೊಠಾಯಿಸಿ ಬಿಟ್ಟಿದ್ದಾರೆ ಯಾರೋ. ನಾನೆಲ್ಲಿದ್ದೇನೆ ಈಗ? ಹೊತ್ತು ಮುಗಿಯುತ್ತಿದೆ. ನಿನ್ನೆಯ ನೆರಳು ಉದ್ದವಾಗುತ್ತಿದೆ. ಈ ಕ್ಷಣವೆಂಬುದೇ ಕರಗಿ ಹೋಗುತ್ತಿದೆ. ಕೆಳಕ್ಕೆ ಅಲ್ಲ ಮೇಲಕ್ಕೆ, ಊಹು ಒಳಕ್ಕೆ ಅಂತರಂಗಕ್ಕೆ, ಲೋಕವಲ್ಲದ ಆ ದಿವ್ಯ ಲೋಕಕ್ಕೆ ಹೊರಟು ನಿಂತಿದೆ ಆತ್ಮ. ಹಗಲ ಹೃದಯದ ಹಾಗೆ ಅಂಗೈಯ ಸೊಡರು ಪಟ ಪಟನೆ ಬಡಿಯುತ್ತಿದೆ ನಿಂತೆ ಹೋಗುವ ಹಾಗೆ. ಆ ಗಾಢಾಂಧಕಾರದಲ್ಲಿ ಅವನ ಸೋಕಲು ನಿನ್ನ ನೆರವೇ ಬೇಕು ಬೀಬಿನಾಚ್ಚಿ. ಕಾಲವನ್ನು ತಿರುವಿ ಗೊಟಾಯಿಸಿ ಬಿಟ್ಟಿದ್ದಾರೆ ಯಾರೋ. ನಾನೆಲ್ಲಿದ್ದೇನೆ ಈಗ? ನಿನ್ನೊಡನೆ ದೆಹಲಿಯ ದಾರಿಯಲ್ಲೋ, ಹೊಳೆ ನೀರು ಉಪ್ಪು ನೀರನ್ನು ತಾಕಿಯೂ ಬೆರೆಯುವುದಿರೋ ಅಳುವೆ ದಡದಲ್ಲೋ, ತಾಕದಿರೋ ಅಳುವೆ ದಡದಲ್ಲೋ. ಮತ್ತೆ ನೆನಪಾಗುತ್ತಿದೆ ಹೆಗ್ಗಾಡ ನಡುವೆ ನಾ ಕೂತೆ ಪೂಜೆಗೆ ನಿನ್ನ ಜೊತೆಗೂಡಿ, ನಮ್ಮ ನಗೆಯಲ್ಲಿ ಆ ಹಗಲ ಬೆಳಕಿನ ಕದಡು ತಿಳಿಯಾಗಿ. ನಿನ್ನ ಕಂಕುಳಿಂದಿಳಿದ ಚಲುವ ಆ ಮಹಾಮರದ ನೆರಳ ಕಡಲಿಗೆ, ಅದರೆಲೆಯ ತೊಟ್ಟಿಲಲ್ಲಿ ನನ್ನ ಅಳ್ಳೊಳ್ಳಾಯಿ ಮಂತ್ರಕ್ಕೆ, ಅದರೆಲೆಯ ತೊಟ್ಟಿಲಲ್ಲಿ ನನ್ನ ಅಳ್ಳೊಳ್ಳಾಯಿ ಮಂತ್ರಕ್ಕೆ ಕಣ್ಣ ಮುಚ್ಚಿ ಕಾಲ ಹೆಬ್ಬೆಟ್ಟ ಬಾಯಲ್ಲಿಟ್ಟ ಆ ಕಾರಿರುಳ ಮೈಯ ಘನಶ್ಯಾಮ. ಆಗ ನೀ ಕರೆದೆ ಹೊಸ ಪೂಜೆಯಾಟಕ್ಕೆ. ಕ್ಷಣ ಕಳೆಯನು ಕಳಚಿ ಆ ಮೂಲ ಕತ್ತಲಲ್ಲಿ ಜಾಳಿಸಿ ತೊಳೆದೆ. ನಾಲಗೆಯ ಕಳಚಿ ಆ ಘನ ಕತ್ತಲೊಳಗೆಸೆದು ಜಾಲಿಸಿದೆ.
ಸ್ಪರ್ಶೇಂದ್ರಿಯವನ್ನು ಕಳಚಿ ಆಹಾ ಆ ಮಹಾ ಕತ್ತಲ ಕುಸುಕಿ ಒಗೆದೆ. ಮತ್ತೆ ಒಂದೊಂದನೆ ತೆಗೆದು ಕಳಚಿದೆಡೆಯಲೆ ಇಟ್ಟೆ. ಆಹಾ ಕತ್ತಲನ್ನು ಸೋಕಿಸಿ ಕರಣ ಬೆಳಗಿಸಿತು ನಮ್ಮ ಪೂಜೆಯ ಆಟ. ಈಗ ಹೊರಟಿದ್ದೇನೆ ಆ ಮೂಲ ಕತ್ತಲೆಯೆಡೆಗೆ. ಮತ್ತೆ ನೀ ನೆರವಾಗು ನಾಚಿಯಾರೆ. ಪ್ರಯಾಣ ಬೆಳೆದಿತ್ತು. ಬೆಳಗಾನ ಕಾಡಲ್ಲಿ ದಾರಿ ಹುಡುಕುತ್ತ ನಡೆದು ಮಂಗ ಕಿತ್ತೆಸೆದಿದ್ದ ಅಂಬಲಿ ಹಲಸಿನ ಬೀಜಗಳ ಆರಿಸಿಕೊಂಡು, ಇರುಳ ಚಳಿಗೆ ಸೆತ್ತೆ ಆಯ್ದು ಬೆಂಕಿ ಕೊಟ್ಟು ಅದರೊಳಗೆ ಹಲಸಿನ ಬೀಜ ಸಿಡಿಸಿ, ಅದು ಎತ್ತೆತ್ತೋ ಹಾರದ ಹಾಗೆ ನಿನ್ನ ದುಪ್ಪಟ ಹಿಡಿದು ಬಿಸಿ ಬಿಸಿಯಲ್ಲೇ 3 ಜನವು ಮುಕ್ಕುತ್ತ ಬೆಂಕಿಯ ಸುತ್ತ ಕಟ್ಟಾಡುತ್ತಿದ್ದ ಕತೆಗಳ ಕಾವಿನಲ್ಲಿ ದಿನ ದಿನವೂ ತಿಂಗಳು ನವೆದು ಕದ್ದಿಂಗಳಾದಾಗ ತಾರೆಗಳ ನೆನೆಸುತ್ತ ಅಂಗಾತ ಮಲಗಿ. ಬಾದಶಹನ ಮಗಳು ಈ ನಿನ್ನ ಆಯುಷ. ಆಗಷ್ಟೇ ಹರೆಯಕ್ಕೆ ಕಾಲಿಟ್ಟ ಹೊತ್ತು ಬಾಲ ಮೇಲಕ್ಕೆತ್ತಿ ಚಿಮ್ಮುತ್ತಿದೆ ಮಣಕ. 4 ದಿಕ್ಕಿಗೂ ಕಣ್ಣು ಪುಟಿದು ಹತ್ತೂರ ಫಾಸಲೆಗೆ ಸುದ್ದಿ ಸುಳಿದಾಡಿ ಹೆದರಿದ ದನಕ್ಕೆ 16 ಹೋರಿ. ಎಳೆಹರೆಯ ಮುದಿಪ್ರಾಯ ನಡುಕಲವರು ಶಾಯ್ಜಾದ ಬಾದಶಹ ಚಕ್ರವರ್ತಿ. ದಿನ ದಿನವೂ ಬೀಡು ಬಿಟ್ಟರು ಅರಮನೆಯ ಮುಂದೆ. ಎಷ್ಟೊಂದು ವಚನ, ಎಷ್ಟೊಂದು ಆಣೆ ಭಾಷೆ. ನಿಖಾ ನಿಂತೊಡನೆ ನಾನು ಸುಲ್ತಾನ ಕಲ್ಪವೃಕ್ಷದ ಟೊಂಗೆಯನೆ ಕಾಲಡಿ ತಿರುವಿ ಬಯಸಿಕೆಗೂ ಮೊದಲೇ ಬಯಕೆ ಕೈಗೂಡಿ ಹಗಲು ಗನಸಿನ ಮರಳಿಗೆ ಬಳಲಿ ಹೈರಾಣ. ಕರುಳಿರದ ಪತಿಯೊಡನೆ ನಿತ್ಯ ಸಹಿಗಮನ. ಕರುಳಿರದ ಪತಿಯೊಡನೆ ನಿತ್ಯ ಸಹಗಮನ. ನಮ್ಮಪ್ಪ ಕಾಳಗ ಮಾಡಿ ಹೊತ್ತು ತಂದಿದ್ದ ವಿಗ್ರಹದ ರಾಶಿಯಲ್ಲಿ ಗೊಂಬೆಯಂತೆಯೇ ಈ ನನ್ನ ಸಾಹಿಬ ಬಿದ್ದುಕೊಂಡಿದ್ದ. ಗೊಂಬೆಯಂತೆ ಈ ನನ್ನ ಸಾಹೇಬ ಬಿದ್ದುಕೊಂಡಿದ್ದ. ಏಕಾಕಿ ಕಂಡೊಡನೆ ನನ್ನ ಏಕಾಏಕಿ ಆಯಿಷಾ ನನ್ನ ಶಾಯ್ಜಾದೆ ಎಂದು ತೋಳ ಬಿಚ್ಚಿ. ಆಹಾ ಯುಗ ಯುಗದ ಕನಸು ಕಾವಿತ್ತು ಕೂಡಿಸಿದ ಚಿರತಾರುಣ್ಯ. ತುಟಿಯೋ ಕಬ್ಬಿನ ಬಿಲ್ಲು, ಮಿಂಚುಗಳ ಹೊಸೆದು ನಿಲ್ಲಿಸಿದ ಮೈಕಟ್ಟು. ಕಣ್ಣಲ್ಲಿ ಎರಕ ಹೊಯ್ದಿಟ್ಟ ಕಡಲ ಮೌನ. ಒಳ ಬೆಳಕಲ್ಲಿ ಕಳಕಳಿಸೋ ಮೊಗದ ಮೊಗರು. ಎಡ್ದೆ ಗೂಡಿನೊಳಗೆ ಹುದುಗಿಟ್ಟ ಕಿಚ್ಚು ಭುಗ್ಗೆಂದು ಮೇಲಕ್ಕೆದ್ದು ನ ಭಸ್ಮವಾಗುತ್ತಿದ್ದೆ ಅವನನ್ನು ಅಪ್ಪದಿರಲು. ಅವತ್ತು ನಿನ್ನೆದುರೇ ನಿಕ್ಕಾ ನಿಂತಿದ್ದೆವಲ್ಲ. ನಿನ್ನೊಡನೆ ನಡೆಯುತ್ತಲೇ ನಡೆದಿತ್ತು ನಮ್ಮ ಕೂಡಾವಳಿ. ಅವನ ಕಣ್ಣೊಳಗೆ ನನ್ನ ಎವೆ ಮುಚ್ಚಿ, ಅವನ ಕಣ್ಣೊಳಗೆ ನನ್ನ ಎವೆ ಮುಚ್ಚಿ, ಅವನ ನಿದ್ದೆಯ ಒಳಗೆ ನನ್ನೆದೆ ನಿದ್ದೆ ಹೋಗಿ, ಅವನ ಕಣ್ಣಿನ ಮಿಂಚು ನನ್ನೆದೆಯ ಮೋಡಗಳ ಕದಡಿ. ನನ್ನ ಒಡಲೊಳಗೆಲ್ಲ ತಾಯ್ಬೇರ ಜಾಲಗಳ ಸಿಕ್ಕುಗಂಟು. ನನಗೋ ಕಣ್ಣೆವೆಯೋ ಮರ್ಮರವ ಕೇಳೋ ಕಿವಿ ಒದಗಿ, ಕಣ್ಣೆವೆಯ ಮರ್ಮರವ ಕೇಳೋ ಕಿವಿ ಒದಗಿ, ಹಸುಳೆ ಕಂದನ ತುಟಿಗತಿಯ ಅರಿಯೋ ಮೊಲೆದೊಟ್ಟು ಅರಳಿ. ನನ್ನ ನಾಡಿಯ ಒಳಗೆ ಪಡು ನುಡಿಯೋ ಒಳನಾಡಿ, ಕರುಳ ತವಕಗಳ ಮಾರ್ದನಿಸೋ ಒಳಗರುಳು. ಹುಲ್ಲೆಸಳಿನ ಇಬ್ಬನಿಯಂತೆ ನನ್ನಾತ್ಮ ಕೊರಗಿ ಪವಡಿಸಿರೋ ಕಂದ. ಒಳಗವಿತ ಹಸುಳೆಯೊಡಲಲ್ಲಿ ಮೊಮೂಡಿ ಮೊಳುಗಿ, ಕನಸಿಗಿಂತಲೂ ಹಗುರ ನಿನ್ನ ತುಂಬಿದೊಡಲು. ನಿಜ ಮಗಳೇ, ನಾ ಕಾಣೋ ಹೊತ್ತಿಗೆ ನನ್ನ ನಾರಣ ಗಿರಿಯ ಸೆಳೆದಿದ್ದ, ಕಡಲ ಸೆಳೆದಿದ್ದ ಬಾನನ್ನು ನಿನ್ನ ಬಳಿಗೆ. ಬಾನ ನೀಲಿಯ ಜೊತೆಗೆ ಮಣ್ಣ ಕಲಸಿ ಅದರಲ್ಲೇ ಕೂಡೊಲೆಯ ಹೂಡಿದಿರಿ ತಾರೆಗಳ ಕೆಂಡ ಮಾಡಿ. ಅವನ ಎಳೆಮೊಗದ ನಗೆ ಮಿನುಗು
ತನ ತಾನದಲ್ಲಿ ಮೌನ ತುಳುಕುವ ನಿನ್ನ ಕೊರಲಗಾನ ಎಲ್ಲ ಹಾಗೇ ಇದೆ ನನ್ನ ಮನಸ್ಸಿನ ಮುಂದೆ. ಕಲ್ಲು ಮುಳ್ಳಿಡಿದ ಮಲೆಕಾನ ಹಾದಿಯಲ್ಲೂ ನಿನ್ನ ಸೆಳೆಗಣ್ಣ ಸೆಳೆತಕ್ಕೆ ಸೆರೆಯಾಗೇ ಬಂದ. ಆಹಾ, ಓ ನನ್ನ ದೈವವೇ, ಮನದ ತೇಜದ ತುದಿ ಇರುಳೆ, ಇವಳಿಲ್ಲದಿದ್ದರೆ ಬರಿಗೊಂಬೆ ತರುತ್ತಿದ್ದೆ. ನಿಜದ ದೇವರ ತಂದೆ ಇವಳ ದೆಸೆಯಿಂದ. ಬರಿಯ ವಿಗ್ರಹ ಕಾಲವಶವಾಗದ ಹಾಗೆ ಮೃತ್ಯುವಿನ ತೊಡೆ ಮುರಿಯೋ ಜೂರತ್ತಿನಲ್ಲಿ ತನ್ನ ಎಳೆ ಮಡಿಲ ತಡಿಕೆ ಕಟ್ಟಿ ಈ ಜೀವಾಳ ಕಡ್ಡಿಗೆ ಬೇರು ಬರಿಸಿ ನಿಲ್ಲಿಸಿದಳು ಚಲುವ ನಾರಾಯಣನ ನನ್ನ ಬೀಬಿನಾಚ್ಚಿ. ನನ್ನ ಕತೆ ಬಿಡು ಮಗಳೇ, ಒಣಗಿ ಹುಡಿಯಾದ ಹೂವಿನಾತ್ಮಚರಿತೆ. ಬರಲಿರುವ ಇರುಳ ತವಕಕ್ಕೆ ಬೈಗ ಸುಖ ಮೆರೆಯದಿರೋ ಹಾಗೆ ನಿನ್ನ ಅವಳಿ ಕಣ್ಣುಗಳು ನನ್ನ ಮುಂದಾಡುತ್ತಿವೆ ನನ್ನಿಗರೆದು. ಗುಡಿಯ ಸೊಡರ ಕುಡಿ ತೊಟ್ಟಿಗೆ ಬಾಯಿಟ್ಟು ಸೀಪಿ ಘನವಾಗಿ ಬೆಳೆಯುತ್ತಿದೆ ಗರ್ಭಗುಡಿ ಕತ್ತಲು. ಹೃದಯ ಸ್ಪಂದದ ಗಂಟೆ, ಕಣ್ಣ ಬೆಳಕಿನ ನೀರಾಜನ. ಮುಂಜಾವು ಎಲೆಯಿಂದ ಹನಿಯುದಿರಿದಂತೆ ನಿನ್ನ ದುವ ಅದೆಷ್ಟು ಸರಳ ಆಯುಷ. ಅದರ ಅಂತರಂಗದ ಬೆಳಕು ಕತ್ತರಿಸುವುದು ಎಲ್ಲ ಬೇಡಿಯನ್ನು. ಅವನುಸಿರಲ್ಲಿ ಸಂಗಮಿಸೋ ನಿನ್ನುಸಿರ ತಂಗಾಳಿ ತೆರವು ಮಾಡುವುದು ನಮ್ಮೆದೆಯ ಮೃತ್ಯುವನ್ನು. ಓಹೋ, ದೈವದೊಳ ಬೆಳಕ ರಾಜೀವೇ, ಮಕರಂದವನೆ ತುಂಬಿಯಾಗರಳಿಸುವ ನಿನ್ನ ಪೂಜೆಯ ಪವಾಡದಲ್ಲಿ ತಾಯದೆಯ ನೆತ್ತರು ಮಗುವಿನ ತುಟಿ ಸೋಕಿ ಹಾಲಾದ ಹಾಗೆ ಮಣ್ಣ ಕಣದಲ್ಲೂ ದೈವ ಮೂಮೂಡಿ ತುಳುಕಿ ನಿನ್ನ ಕೈಯಲ್ಲಿ ಬಹುವಾದ ಜಗಕ್ಕೆ ತೋರಿಸಿಕೊಟ್ಟೆ ನೀನಿಲ್ಲ, ಮತ್ತೆ ಇವ ಏನಿಲ್ಲವಾದ ಗುಡಿಯೊಳಿಟ್ಟೆ. 10 ಹುಣ್ಣಿಮೆ ಕಡೆದು ಕಾಲ್ನಡೆಗೆಯಲ್ಲಿ ನಿನ್ನ ಸಾಹೀಬನ ಮೈ ತೊಳೆದು ಬೆಚ್ಚಗೆ ಉಡಿಸಿ ತೊಡಿಸಿ ಗುಡಿಯಲ್ಲಿ ನಿಲ್ಲಿಸಿ ಅವನ ನಿಲುಮಿಗೆ ಜೋಕ ನೋಡಿ ಎಷ್ಟು ಸಡಗರವೇ. ಅಂದದೇಕೋ ಮನಸ್ಸಿನ ಕುಗ್ಗ ಹೆಚ್ಚಿಸಿತು ನಿನ್ನ ಸಡಗರ. ನನ್ನ ಕಣ್ಣೆಟುಕಿನಲ್ಲೇ ನಿರುತ ಇದ್ದವಳು ಎಲ್ಲಿ ಮರೆಯಾದೆಯೇ ನೀನು ಅವತ್ತು. ನಿನ್ನ ಹುಡುಕುತ್ತ ಮಳಮಳನೆ ಕಣ್ಣ ಹನಿಯುದುರುವುದು ನೋಡಿ ಚಲುವ ನಾರಾಯಣನಲ್ಲಿ ಐಕ್ಯವಾದೆ ಎಂದರು ಊರ ಜನ. ನನ್ನ ಕೈ ತೊರೆವಷ್ಟು ದುಷ್ಟ ಮಗಳಾದೆಯ, ನಿಜ ಹೇಳೆ ನನ್ನ ಕಂದ. ದೇವಗರ್ಭಿಣಿ ಮಗಳೇ, ಏನಾಯಿತು ನನ್ನ ಮಗಳಲ್ಲಿ? ಎಲ್ಲಿ ಹೋದೆಯೇ ಕಂದ? ಎಲ್ಲಿ ಜಾರಿತು ನಿನ್ನ ಬಸಿರ ಪಿಂಡ? ನೀ ಜತೆಗಿರುವ ನಚ್ಚಲ್ಲಿ ಕೊಟ್ಟ ಕುದುರೆಯ ನೇರಲಿಕೆ ಈ ಸನ್ಯಾಸಿ ಸಜ್ಜಾದ ಧೀರನಾಗಿ. ಆಹಾ, ಈ ವೀರನಿಗೆ ದೊರೆತದ್ದು ಬಿಸಿಲ ಕುದುರೆ. ನೀ ಜತೆಗಿರುವ ನಚ್ಚಲ್ಲಿ ಕೊಟ್ಟ ಕುದುರೆಯ ನೇರಲಿಕೆ ಈ ಸನ್ಯಾಸಿ ಸಜ್ಜಾದ ಧೀರನಾಗಿ. ಆಹಾ, ಈ ವೀರನಿಗೆ ದೊರೆತದ್ದು ಬಿಸಿಲು ಕುದುರೆ. ಇನ್ನೇನು ಮಾಡಲಿ ಈ ರಣ ಬಿಸಿಲಲ್ಲಿ ಮೃಗಜಲದ ಊಟೆಯೊಡೆದು ನೀನು ಎರೆಚಿರುವ ಬಿತ್ತನೆಗೆ ಮರೀಚಿಕೆಯ ಕಾಲುವೆ ಹರಿದು ಈ ಬಿಸಿಲು ಗುದುರೆಗೆ ನೊಗಹೂಡಿ ಅದರುಳುಮೆಗೆ ನಿಜದ ಚಿಗುರಡೆದು ಕಸುವು ಬರಲಿ. ಈ ಬಿಸಿಲು ಗುದುರೆಗೆ ನೊಗಹೂಡಿ ಅದರುಳುಮೆಗೆ ಜಗದ ಚಿಗುರೊಡೆಸು ಕಸುವು ಬರಲಿ. ಧನ್ಯವಾದ. ಸುಗಮ ಹೊಸ ಕಾವ್ಯ ಸರಣಿ ನಾಡಿನ ಹಲವು ಕವಿಗಳ ಕವಿತೆಗಳನ್ನು ಓದುಗರಿಗೆ ಮತ್ತು ಕೇಳುಗರಿಗೆ ದಾಟಿಸುವ ನಿಟ್ಟಿನಲ್ಲಿ ಸುಗಮ ಪೋರ್ಟಲ್ ಸಾಹಿತ್ಯ ಬಳಗ ಈ ಕಾರ್ಯಕ್ರಮವನ್ನು ನಿರ್ವಹಿಸಿಕೊಂಡು ಬಂದಿದೆ. ಇದೊಂದು ಹೊಸ ಪ್ರಯೋಗ. ಜೊತೆಗೆ ಆಯಾ ವರ್ಷದ ಸಂದರ್ಭದಲ್ಲಿ ಸುಗಮ ಹೊಸ ಕಾವ್ಯ ಪುಸ್ತಕ ಪ್ರಕಟಣೆ ಮಾಡುವ ಉದ್ದೇಶವನ್ನು ಹೊಂದಿದೆ.
ಹೊಸ ಕಾವ್ಯ ದನಿಯನ್ನು ಸಾಹಿತ್ಯ ಆಸಕ್ತರಿಗೆ ತಲುಪಿಸುವ ನಿಟ್ಟಿನಲ್ಲಿ ಇದೊಂದು ನೂತನ ಡಿಜಿಟಲ್ ವೇದಿಕೆ ಹೊಸ ತಲೆಮಾರಿಗೆ ಹತ್ತಿರವಾಗುತ್ತಿರುವುದು ಗಮನಾರ್ಹ ಸಂಗತಿ. ಎಂದಿನ ಪ್ರೀತಿ ಪ್ರೋತ್ಸಾಹ ಭರಿತ ಬೆಂಬಲಕ್ಕೆ ಧನ್ಯವಾದಗಳು.